ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೈವಗಳ ಕಾಣಿಕಕ್ಕೆ ಸಾಕ್ಷಿಯಾಗುವ ಮತ್ತೊಂದು ಅಚ್ಚರಿಯ ಘಟನೆ ನಡೆದಿದೆ. ಪಿಲಿಚಾಮುಂಡಿ ದೈವದ ತಡೆಗೋಡೆ ನಿರ್ಮಿಸುವ ವೇಳೆ ಒರಿಸ್ಸಾ ಮೂಲದ ಮುಸ್ಲಿಂ ಯುವಕನ ಮೈ ಮೇಲೆ ದೈವಾವೇಶವಾದ ಘಟನೆ ಮಂಗಳೂರು ಹೊರವಲಯದ ಪೆರ್ಮುದೆಯಲ್ಲಿ ನಡೆದಿದೆ. ಕಳೆದ 18 ವರ್ಷಗಳಿಂದ ಎಂಆರ್ಪಿಎಲ್ನಿಂದಾಗಿ ದೈವದ ಗಡು ಪ್ರದೇಶದಲ್ಲಿ ನೇಮೋತ್ಸವ ನಿಂತಿದ್ದು, 3 ದಶಕದ ಹಿಂದೆ ಎಂಆರ್ಪಿಎಲ್ ಭೂಸ್ವಾಧೀನದ ವೇಳೆ ಪೆರ್ಮುದೆ ಸೋಮನಾಥ ಧಾಮಕ್ಕೆ ಪಿಲಿಚಾಮುಂಡಿ ಹಾಗೂ ಕೊಡಮಣಿಪ್ರಾಯ ದೇವಸ್ಥಾನಗಳು ಸ್ಥಳಾಂತರಗೊಂಡಿತ್ತು. ಭೂಸ್ವಾಧೀನದಿಂದ ಹಾಗೂ ಎಂಆರ್ಪಿಎಲ್ಗೆ ಸಮೀಪವಾದ ಕಾರಣ ನೇಮೋತ್ಸವ ನಡೆಸಲು ಸಮಸ್ಯೆಯಾದ ಹಿನ್ನೆಲೆ 18 ವರ್ಷಗಳಿಂದ ಕಾಯಕಟ್ಟೆ ಗಡು ಪ್ರದೇಶದಲ್ಲಿ ನಡೆಯುತ್ತಿದ್ದ ನೇಮೋತ್ಸವ ಸ್ಥಗಿತಗೊಂಡಿತ್ತು. ನೇಮೋತ್ಸವದ ಸ್ಥಗಿತದ ಬಳಿಕ ಎಂಆರ್ಪಿಎಲ್ ಹಾಗೂ ಗ್ರಾಮದಲ್ಲಿ ಹಲವು ಸಮಸ್ಯೆ ಹಾಗೂ ಅವಘಡಗಳು ಸಂಭವಿಸಿದ್ದು, ಸಮಸ್ಯೆಯ ಕುರಿತು ಗ್ರಾಮಸ್ಥರು ನೇಮೋತ್ಸವದಲ್ಲಿ ದೈವದ ಮೊರೆ ಹೋಗಿದ್ದಾರೆ. ದೋಷಗಳು ಪರಿಹಾರವಾಗಬೇಕಾದ್ರೆ ಕಾಯಕಟ್ಟೆಯಲ್ಲೇ ನೇಮ ನಡೆಯಬೇಕು ಎಂದು ದೈವ ನುಡಿದಿತ್ತು. ಈ ಬಗ್ಗೆ ಪ್ರಶ್ನೆ ಚಿಂತನೆ ಇರಿಸಿದಾಗಲೂ ಈದ್ ಮಿಲಾದ್ ದೈವಜ್ಞರನ್ನು ದೇವಸ್ಥಾನಕ್ಕೆ ಕರೆಯಿಸಿ ಪ್ರಶ್ನೆ ಚಿಂತನೆ ಮಾಡುವಾಗ ಇದು ದೈವದ ಉಪದ್ರ ಇದೆ. ಇಲ್ಲಿ 4 ಪೆರ್ಮುದೆ ಗ್ರಾಮದಲ್ಲಿ 4 ಗಡುಪಾಡು ಜಾಗ ಇದೆ. ದೊಂಪದ ಬಲಿಯಾಗಿ ಮಾರಿ ಕಳೆಯುವಂಥ ಆ ದೊಂಪದ ಅಲ್ಲಿ ಆ ದೈವದ ಕಟ್ಟೆಗಳು ಪಿಲಿಚಾಮುಂಡಿ ಮತ್ತು ಕೊಡಮಂದಾಯ ದೈವದ ಭಂಡಾರ ಅಲ್ಲಿ ಬಂದು ನೇಮ ನಡೆದು ನಂತರ ಮಾರಿ ಕಳೆಯುವಂಥದ್ದು ಆ ಜಾಗ. ಆದರೆ ಇಲ್ಲಿ 3 ಗಡುಪಾಡು ಜಾಗಗಳು ಕೂಡ ಭೂಸ್ವಾಧೀನದಿಂದ ಇತ್ತೀಚೆಯಿಂದ ಎಂಆರ್ಪಿಎಲ್ ಭೂಸ್ವಾಧೀನ ಮತ್ತು ವಿಶೇಷ ಆರ್ಥಿಕ ವಲಯಕ್ಕೆ ಭೂಸ್ವಾಧೀನಗೊಂಡು ಈ 3 ಗಡುಪಾಡು ಜಾಗಗಳು ಕೂಡ ಭೂಸ್ವಾಧೀನಗೊಂಡಿದೆ. ಇದರಲ್ಲಿ ಒಂದು ಗಡುಪಾಡು ಜಾಗ ಹೊರವಲಯದಲ್ಲಿದೆ, ಇನ್ನೊಂದು ಇದರ ಕಾಂಪೌಂಡ್ನ ಪಕ್ಕದಲ್ಲೇ ಇರುವುದರಿಂದ ಎಂಆರ್ಪಿಎಲ್ನವರು ಆ ಜಾಗವನ್ನು ಕಾಂಪೌಂಡ್ನಿಂದ ಸ್ವಲ್ಪ ಹೊರಗಡೆ ಬಿಟ್ಟಿದ್ದಾರೆ. ಈ ಪ್ರದೇಶದಲ್ಲಿ ನಮ್ಮ ಊರಿನ ಎಲ್ಲರಿಗೂ ಏನು ಬಾಧೆ ಇದೆ ಅಂದರೆ, ಈ ಜಾಗದಲ್ಲಿ ಪ್ರತಿ 2 ವರ್ಷಕ್ಕೊಮ್ಮೆ ಇಲ್ಲಿ ದೊಂಪದ ಬಲಿ ಆಗುವಂಥದ್ದು ಕಳೆದ 10-15 ವರ್ಷಗಳಿಂದ ದೊಂಪದ ಬಲಿ ಆಗ್ತಾ ಇಲ್ಲ. ಪಂಡ ಎಂಕಲ್ನ ಪೆರ್ಮುದೆ ಗ್ರಾಮವು ಗ್ರಾಮ ದೇವಿ ಸೋಮನಾಥ ದೇವರು ಅಂಚನೆ ಗ್ರಾಮ ದೈವಲಾದ ಒರಿ ಉಳ್ಳಾಯ ಅಯ್ಯರ್ ಕಾರ್ಣಿಕರು ಪಂಡ ಕೊಡಮಂತಾಯಿ ಕಾಂತಿ ಜುಮಾದಿ ಜಾರಂದಾಯಿ ಸರಳ ಜುಮಾದಿ ಪಿಲ್ಚಾಂಡಿ ಎಂಗಲ ಊರುಡು ರಡ್ಡು ಬಂಡಾರದಿಲ್ಲ ಒಂಜಿ ಬಂಟ ಸಮುದಾಯಕ್ಕೆ ಸೇರಿನಂಚಿನ ಪಾರೇಲ ಗುತ್ತು ಬೊಕ್ಕೊಂಜಿ ಬಿಲ್ಲವ ಸಮುದಾಯಕ್ಕೆ ಸೇರಿನಂಚಿನ ಮುಕ್ಕೋಡಿ ಬಂಪುನಂಚಿನ ಇಲ್ಲ. ಈ ಪಾರೇಲ ಗುತ್ತುಡು ಉಲ್ಲಾಯೆ ಬೊಕ್ಕ ನಾಲ್ವೇರು ಕಾರ್ಣಿಕರು ಅಂಚಿನ ಮುಕ್ಕೋಡಿದು ಇಂಚಿನ ಪಿಲ್ಚಾಂಡಿ ದೈವ ಎಂಕಲ ಊರ್ದ ಒಂಜಿ ನೇಮಾಪಿನಂಚಿನ ಪೊರ್ತುದು ರಡ್ಡು ಕಡೆ ಇರಲ್ಲ ಒಂಜೇ ಪೊರ್ತುಗು ಬಂಡಾರ ಬತ್ತದು ನೇಮ ಅವರು ಅವು ದೇವಸ್ಥಾನ